ಎಲ್ಲಿ ತಂದೆ ನಿನ್ನಮ್ಮ, ಎಲ್ಲಿ ತಂದೆ ನಿನ್ನ ಮದವೇರಿದ ತಮ್ಮ. ಕರಿಯ ಮರಿಯ ಸರಿಯಾಗಿ ಹಿಡಿದು ನಿಲ್ಲಿಸಲೇ ನನ್ನ. ಆಯ್ತು ದಣಿ. ಹಾಗೆ ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ನಾನೇನು ಹೇಗೆ ವ್ಯಕ್ತಿಗೆ ಹುಟ್ಟಿದ ಮಗನರಲೇ ಗೌಡ. ಕರ್ನಾಟಕಕ್ಕೆ ವೀರ ಸಿಂಹ ಎನಿಸಿಕೊಂಡಿರುವ ಸೂರ್ಯನ ತಂದೆ ರಕ್ತಕ್ಕೆ ಹುಟ್ಟಿದ ಮಗನಿದ್ದೀನಿ ಲೇ ಗೌಡ. ಅಂತವರ ಹೊಟ್ಟೆಗೆ ಹುಟ್ಟಿದ ನಾವು ನಿನ್ನ ಪ್ರಾಣ ತೆಗೆದು ಬಿಡಲಾರೆವು. ನೀವೀಗ ಮೋಸ ಮಾಡಿ ನನ್ನ ಪ್ರಾಣ ತೆಗೆಯಬಹುದು. ಆದರೆ ಸಿಕ್ಕಟ್ಟ ಕುರಿ ಹಾಲು ಕುಡಿದು ಇಲ್ಲಿರುವ ನನ್ನ ತಮ್ಮ ನಿನ್ನ ಪ್ರಾಣ ತೆಗೆದು ಆ ರುಂಡವನ್ನು ನನ್ನ ಹೊಲದ ಬಂಡಿ ಮಾಕಾಳೆ ಕೊಳ್ಳಿಗೆ ಹಾಕಿ ನಿನ್ನ ಮೈ ಕರ್ಮವನ್ನು ತುಳಿದು ಆ ಮೆಟ್ಟು ಮಾಡಿಸಿಕೊಟ್ಟರೆ ಎಚ್ಚರ ಲೇ ನನಗೆ ಎಚ್ಚರ ಹೇಳುವ ಹುಚ್ಚು ಸೂಳೆ ಮಗನೇ. ಆ ನಿನ್ನ ತಮ್ಮನನ್ನು ನಾನು ಹಾಗೆ ಬಿಟ್ಟರಲ್ಲವೇ ಅವನು ನನ್ನ ಶಿರ ಕಡೆಯುವುದು. ಲೇ ಕಾಲ ಏನು ಹೇಳಿದ್ರಿ? ಹೋಗಲೇ ಬೇಗನೆ ಹೋಗಿ ಆ ಮದವೇರಿದ ಕೋಣವನ್ನು ದುರ್ಗಮ್ಮನ ಮುಂದೆ ಹರಕೆ ಕೊಟ್ಟಂತೆ ಅವನನ್ನು ಕಡಿದು ಹೋಗಿ ಅವರ ಹೆಂಡತಿರ ಮುಂದೆ ಕಡಿದು ಹಾಕಿ ಗುಲಾಬಿ ಮತ್ತಿನಂತೆ ಹೆಚ್ಚಿ ನಿಂತಿರುವ ಅವರ ಚಂದ್ರನ ಚೆಲುವೆ ಅವರ ಹೆಂಡತಿಯನ್ನು ಹೊತ್ತು ತಂದು ನನ್ನ ಅರಮನೆಗೆ ಹಾಕೋ. ಅರಮನೆಗೆ ಏಕದನಿ ಕೈನಾಗರದಂತೆ ಮುಸುಗುಡುತ್ತಿರುವ ನನ್ನ ದಾಮನ ಪುಂಡ ತಂದು ಹಾಕಿ ಬಿಡುವೆ. ಚಿಕ್ಕಂತೆ ಕುರಿ ಹಾಲು ಕುಡಿದು ಕೆಚ್ಚನ ಬೆಳೆಸುತ್ತಿರುವ ಹಾಕಿಗಳನ್ನು ತಂದು ನಿಮ್ಮ ಮನೆ ತುರ್ತು ಪಡೆದಿದ್ದರೆ ನನ್ನ ಹೆಸರು ಕೊಟ್ಟು ಕಾಲವೆಂದು ಕರೆಯಬೇಕು. ಈಗ ಅವರಿಗೆ ಬರ್ತೇನೆ. ಗೌಡರ ಹೆಂಗಲ ತಿಂದು ಬದುಕುತ್ತಿರುವ ನಾಯಿ ನನ್ನ ಮಗನೇ, ನೀನಿಂತ ಲೇಚ ಕೆಲಸ ಮಾಡುವಕ್ಕಿಂತ ಮೊದಲು ನನ್ನನ್ನು ಮುಗಿಸಿ ಹೋಗಲೇ. ಈ ದೃಶ್ಯವನ್ನು ನನ್ನ ಕಣ್ಣಿಂದ ನಾನು ನೋಡಲಾರೆ. ಸಮಾಜವನ್ನ ಎಷ್ಟಾದ ಹಟ್ಟಿವಾನದಿಲ್ಲ ನೀನು. ನಿನ್ನ ಬರಿ ಕೊಟ್ಟಿವು, ಕಟ್ಟಿ ಹಾಕಿವು, ನಾವು ಗೌಡ್ರು ನಿನ್ನ ಬಡದ್ರು ಎಲ್ಲ ಮಾಡಿದ್ರು ನಿನಗೆ ಬೂದಿ ಬರುವಾತಲ್ವ ಶಿವಣ್ಣ. ನಿನ್ನ ಕತ್ತಿನ ನಾವು ಮುಗಿಸಿ ಬಿಟ್ರ ನಿನ್ನ ಕವನ ಹೆಂಗ ಬರಿತಾರೋ ಈ ನಮ್ಮ ಗಲಾಪುರದಾಗ ಶಿವಣ್ಣ. ಮಗನ ತಲಾಟೆ ಎಂತ ಬ್ರಾಹ್ಮಣರ ಮಣಿತನದಲ್ಲಿ ಹುಟ್ಟಿ ಎಂತ ಹೇಳ್ತೀನಿ ಕೆಲಸ ಮಾಡಲಿ ಲುಚ್ಚಾಸುಳಿ ಮಗನ. ನೀನಿಂದ ಕೆಲಸ ಮಾಡುವಕ್ಕಿಂತ ಮೊದಲು ಚಂದುಳ್ಳ ಚೆಲುವೆ ಆದ ನಿನ್ನ ಮಗಳನ್ನ ತಂದು ಹಾಕಬೇಕತ್ತಲೇ ಈ ಗೌಡನಿಗೆ. ಅದಕ್ಕಂತೀನಿ ನಿಮ್ಮ ಅಪ್ಪಗೆ ನೀವು ಹಾಕ್ತಾರಂತ. ಅಯ್ಯೋ ಗೌಡ್ರೆ, ನಿಮ್ಮ ಮನ್ಯಾಗ ಹಾಳಾಗಿ ದುಡಿದು ಮಗ ಅಪ್ಪ. ನನ್ನ ಚಂದಳು ಚೆಲುವಿ ನನ್ನ ಮಗನ್ನ ನಿಮ್ಮ ಬುಡಕ್ ಹಾಕಂತಾನ್ರಿ ಈ ರುಚಾ ಸುಳಿ ಮಗ ಇವ. ಇವ್ರು ಹೊರ ಬಿಡ್ರಿ ಗೌಡ್ರ ಅಪ್ಪ ಇವನ. ಮಾತಿಗೆ ಮಾತು ಬೆಳೆಸುತ್ತ ನಿಂತರೆ ನಮ್ಮ ಕಾರ್ಯವನ್ನು ಕೈಗೂಡದು. ಆಗುಲ್ರಪ್ಪ ತಲಾಟಿ, ನನ್ನ ಮೇಲೆ ಕೆಟ್ಟ ಕಣ್ಣಿಟ್ಟ ಇವನ ಒಂದು ಕಣ್ಣನ್ನು ಕಿತ್ತು ಹಾಕಿ ಬಿಡೋಣ. ಎರಡು ಕಣ್ಣು ಕಿತ್ತು ಹಾಕ್ಬಿಡ್ರಿ ಹಡ್ಸಿ ಮಗನು ಇವನು. ಕರಿಯ ಮರಿಯ ಹೇಳಿದೇನೆ ಸರಿಯಾಗಿ ಹಿಡಿದು ನಿಲ್ಲಿಸಲ್ಲ ಈ ಮಗನ. ಆಯ್ತು ಗಣಿ ನೆಂದತ್ರಲ್ಲ ಇವನ. ಅನ್ಯಾಯವಾಗಿ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ
ಶಕ್ತಿ ಘಾತ ಮಾಡಿದಿ. ಹೇ ಕರಿಯ ಮರಿಯೋ, ಹೇಳಿದಾನೆ. ಹಿಡಿದು ಕಟ್ಟಿ ಹಾಕಲೇವು ನನ್ನ. ಆಯ್ತು ದಣಿ. ಹೇ ಗೌಡ, ಈ ಕೆರಳಿದ ಕೇಸರಿಯನ್ನು ಕಟ್ಟಿ ಹಾಕಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಲೇ ಗೌಡನ ಎಂಜಲ ತಿಂದು ಕೊಬ್ಬಿ ನಿಂತ ನಾಯಿಗಳೇ, ಹರೆಯದ ಉರುಪಿನಲ್ಲಿ ಹಣದಾಸೆಗಾಗಿ ಕರತಿಯಾಗಿ ಬಾಳುವ ನಿಮ್ಮ ತಂಗಿಯರನ್ನು ಇವನಿಗೆ ಸೆರಗು ಆಸೆ ಬಿಟ್ಟಿರಲ್ಲ. ನೀವಂತ ಹೇಳಿ ನನ್ನ ಮಕ್ಕಳು ಹುಟ್ಟಿದರಲೇ ಈ ನಮ್ಮ ತಾಯಿ ನಾಡಿನಲ್ಲಿ. ಅದಲ್ಲದೆ ಏನು ಅರಿಯದ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸಿಕ್ಕಂತೆ ಬರೆಯೇಟು ಕೊಟ್ಟು ಅವನ ಕಣ್ಣು ಕಿತ್ತಿದ್ದನ್ನು ನೋಡಿ ನಾನಿಮ್ಮಿಬ್ಬರನ್ನು ಹಾಗೆಯೇ ಬಿಡುವುದಿಲ್ಲ. ನಿಮ್ಮಿಬ್ಬರ ಎದೆ ಗುಂಡಿಗೆಯನ್ನು ಸೇರಿ ಹೊರ ಬರುವ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ನಿಮ್ಮಿಬ್ಬರ ರುಂಡವನ್ನು ಕತ್ತರಿಸಿ ಈ ಗೌಡರ ಮನೆಯ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಶಕ್ತಿಯಲ್ಲಂತ ಕೇಕೆ ಹಾಕಿ ನಗಲಿ ಸಮಾಜ. ಜೈ ಬಜರಂಗ ಬಲಿ. ಲೇ ಗೌಡ, ಇದು ನೀ ಹಾಕಿದ ಸೇಡಿನ ಸಂಚಿಗಾಗಿ ಇಂದು ನಿನ್ನ ಮನೆಯಲ್ಲಿ ನಡೆಯುವುದು ಮರಣದ ಮಹಾನವಮಿ. ಅಣ್ಣ, ಇನ್ನೂ ತೃಪ್ತಿಯಾಗಿಲ್ಲ ಈ ನನ್ನ ಮನಕ್ಕೆ. ಹೌದಣ್ಣ, ಕುರಿ ಹಾಲು ಕುಡಿದು ಕರಿನ ಮದ್ದ ಕುರುಬನೆನಿಸಿಕೊಂಡಿರುವ ಈ ಶಕ್ತಿ ಸಿಕ್ಕಂತೆ ಸತ್ತಿಗೇರಿ ನಿಂತಿದೆ. ಮಗನ ಮದ್ದಾನಿಯಾಗಿರುವ ಈ ಗಂಡು ಹುಲಿ. ಲೇ ಮಗನೇ ಗೌಡ, ಬೆಳೆಗಾಲದ ಸ್ಪರ್ಧೆಯ ಸೇಡಿಗಾಗಿ ನನ್ನ ಗೂಡಿಗೆನೆ ಬೆಂಕಿಗಿಟ್ಟು 1000 ಹಣ ಪಟ್ಟಂತೆ ಮಾಡಿ ನನ್ನ ಆಸ್ತಿಯಲ್ಲಿ ಕೈ ಹಾಕಿದೆ. ಪಂಚಾಯತ್ ಪ್ರಮುಖರನ್ನು ಹೆದರಿಸಿ ಊರಿನ ಹಣ ಎತ್ತಿ ಹಾಕಿ ಮಹಡಿಯ ಮೇಲೆ ಮಾಡಿ ಕಟ್ಟಿಸಿಕೊಂಡೆ. ಏನು ತಿಳಿಯದ ನನ್ನ ಅಣ್ಣನನ್ನು ಕಂಬಕ್ಕೆ ಕಟ್ಟಿ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಅವನ ಕಣ್ಣು ಕಿತ್ತಿದ್ದನ್ನು ನೋಡಿ ನಾನೀಗ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಹೊಟ್ಟೆಯಲ್ಲಿ ಪ್ರಜ್ವಲಿಸುವ ಜ್ವಾಲೆಯ ಕಿಡಿಗೆ ನೀನೇ ಮೊದಲನೆಯ ಬಲು. ನಿಲ್ಲಪ್ಪ ಶಕ್ತಿ. ಇಲ್ಲ ಅತ್ತಿಗೆ, ಇವನ ರಕ್ತ ಹೀರಿ ಇವನ ಪ್ರಾಣ ತೆಗೆದಾಗಲೇ ಸಿಗುವುದು ನನಗೆ ಮುಗ್ದೆ. ಹೇಳಮ್ಮ, ಹೇಳು, ಯಾವ ರೀತಿ ಕಡಿದು ಹಾಕಲಿ ಈ ಬೇಟೆಯನ್ನು? ನನ್ನ ಗೂಡಿಗೆ ಬೆಂಕಿ ಇಟ್ಟ ಇವನ ತೆರೆ ಕತ್ತರಿಸಿ ಹಾಕಲು ಇಲ್ಲ, ರೈತನ ಕಣ್ಣಲ್ಲಿ ರಕ್ತ ಕಣ್ಣೀರು ಹರಿಸಿದ ಇವನ ಕೆಟ್ಟ ಕೈಗಳನ್ನು ಕತ್ತರಿಸಿ ಹಾಕಲು ಇಲ್ಲ, ಬಡವರ ರಕ್ತವನ್ನು ಕುಡಿದು ಹೆಪ್ಪಾಕಿಕೊಂಡಿರುವ ಇವನ ದೇಹವನ್ನು ಇಬ್ಬಾಗ ಮಾಡಲು ಇಲ್ಲ, ನನ್ನ ಆಸ್ತಿಯಲ್ಲಿ ಕಾಲಿಡುತ್ತಿರುವ ಇವನ ಕೆಟ್ಟ ಕಾಲುಗಳನ್ನು ಕತ್ತರಿಸಿ ಹಾಕಲು ಇಲ್ಲ, ಜೀವನ ಎದೆ ಗುಂಡಿಗೆಯನ್ನು ಸೇರಿ ಹೊರ ಬರುವ ಬಿಸಿ ರಕ್ತವನ್ನು ಯಾವ ರೀತಿ ಕಡಿದು ಹಾಕಲಿ ಈ ಬೇಟೆಯನ್ನು? ನಿಲ್ಲು ಶಕ್ತಿ, ನಿಲ್ಲು. ಇದೊಮ್ಮೆ ಜೀವದಾನ ಕೊಟ್ಟು ಬಿಡು. ಮನುಷ್ಯನಾದರೆ ತಿಳಿದು ಬಾಳಲಿ ಈ ಸಮಾಜದಲ್ಲಿ. ಮುಂದೆ ಕಲೆ ಮಾಡಿದರೆ ನಾನೇ ಆಗಿದೆ ಸಹೋದರ. ಎಂತ ಘಾತು ಮಾಡಿಬಿಟ್ಟೆ ಅಣ್ಣ, ಎಂತ ಘಾತು ಮಾಡಿದೆ. ನಿನ್ನ ಕಣ್ಣುಗಳನ್ನು ಕಿತ್ತೆಸದೆ ಮೇಲೆಯೂ ನಿನ್ನ ತಮ್ಮನಾಗಿ ನಾನೇನು ಸಾರ್ಥಕವಾಯಿತಣ್ಣ. ನನ್ನ ತಮ್ಮ ಗಂಡೆದೆಯ ಪುಂಡನೆಂದು ಹೇಳಿದ ನೀನು ಇಂದು ಈ ನಿನ್ನ ಶಂಡನಾಗಿ ಬಿಟ್ಟೆ.